ಮತ್ತು ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಸಿದ್ದರಾಮಯ್ಯ ಸಿಎಂ ಸ್ಥಾನದ ಗೌರವ ಕಳೆದುಕೊಂಡಿದ್ದಾರೆ. ಅಂದ್ರೆ ಆ ಸಿಎಂ ಸ್ಥಾನದ ಗೌರವವನ್ನೇ ಕಳೆದುಬಿಟ್ಟಿದ್ದಾರೆ. ಸಿದ್ದರಾಮಯ್ಯ ಲೋಕ ವಿಚಾರಣೆಗೆ ಬಸವರಾಜ ಬೊಮ್ಮಾಯಿ ಅವರು ಈ ರೀತಿ ಕಿಡಿಕಾರ್ತಿದ್ದಾರೆ. ಹುಬ್ಬಳ್ಳಿಯಲ್ಲಿ ಸಂಸದ ಬಸವರಾಜ ಬೊಮ್ಮಾಯಿ ಅವರ ಆಕ್ರೋಶ. ಸಿದ್ದರಾಮಯ್ಯನವರು ಸಿಎಂ ಸ್ಥಾನದ ಘನತೆ ಗೌರವ ಏನಿರುತ್ತೆ ಅದನ್ನೇ ಕಳೆದುಬಿಟ್ಟಿದ್ದಾರೆ. ಸಿಎಂ ಸ್ಥಾನದಲ್ಲಿ ಇಟ್ಕೊಂಡು ವಿಚಾರಣೆಗೆ ಹಾಜರಾಗಿದ್ದಾರೆ ಅಂತ ಬಸವರಾಜ ಬೊಮ್ಮಾಯಿ ಅವರು ಆಕ್ರೋಶ ಹೊರಹಾಕಿದ್ದಾರೆ. ಹೈಕೋರ್ಟ್ ಆದೇಶ ಇದೆ ಪುತ್ರ. ಏಕ ಸದಸ್ಯ ಪೀಠ ಆ ಕೇಸ್ ಅನ್ನು ಎಳಿ ಎಳಿಯಾಗಿ ಬಿಡುಗಡೆ ಮಾಡಿದೆ. ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ ತನ್ನ ಕೈಯಲ್ಲಿ ಕೆಲಸ ಮಾಡಿದಂತ ಅಧಿಕಾರಿಗಳಿಗೆ ಏನು ಲೋಕಾಯುಕ್ತದಲ್ಲಿ ಇದ್ದಾರೆ ಅವರ ಮುಂದೆ ಹಾಜರಾಗ್ತಾರೆ ಅಂತಂದ್ರೆ ಒಬ್ಬ ಆರೋಪಿಯಾಗಿ ಇಡೀ ಆ ಮುಖ್ಯಮಂತ್ರಿಯ ಸ್ಥಾನದ ಗೌರವವನ್ನೇ ಕಡಿಮೆ ಮಾಡ್ತಾರೆ. ಅದು ಸಂಪೂರ್ಣ ತನಿಖೆ ಆಗಬೇಕು. ಈ ತರ ಹಲವಾರು ಪ್ರಕರಣಗಳು ಆಗ್ತಾ ಇದ್ದಾವೆ. ವಾಲ್ಮೀಕಿ ಪ್ರಕರಣದಲ್ಲಿ ಇದೆ ಆಯಿತು, ಹಲವಾರು ಪ್ರಕರಣಗಳು ಆಗ್ತಾ ಇದೆ. ಸರ್ಕಾರಿ ನೌಕರರು ರಾಜಕೀಯ ಹಸ್ತಕ್ಷೇಪದಿಂದ ರಾಜಕೀಯ ಒತ್ತಡದಿಂದ ಇವತ್ತು ಮಾನಸಿಕವಾಗಿ ನೊಂದು ಹೋಗಿದ್ದಾರೆ. ಹೈಕೋರ್ಟ್ ಆದೇಶ ಇದೆ ಪುತ್ರ. ಏಕ ಸದಸ್ಯ ಪೀಠ ಆ ಕೇಸನ್ನು ಎಳಿ ಎಳಿಯಾಗಿ ಬಿಡುಗಡೆ ಮಾಡಿದೆ. ಮತ್ತು ಕರ್ನಾಟಕದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಸಿಟ್ಟಿಂಗ್ ಚೀಫ್ ಮಿನಿಸ್ಟರ್ ತನ್ನ ಕೈಯಲ್ಲಿ ಕೆಲಸ ಮಾಡಿದಂಥ ಅಧಿಕಾರಿಗಳಿಗೆ ಏನು ಲೋಕಾಯುಕ್ತದಲ್ಲಿದ್ದಾರೆ ಅವ್ರ ಮುಂದೆ ಹಾಜರಾಗ್ತಾರೆ ಅಂತಂದರೆ ಒಬ್ಬ ಆರೋಪಿಯಾಗಿ ಇಡೀ ಆ ಮುಖ್ಯಮಂತ್ರಿಯ ಸ್ಥಾನದ ಗೌರವವನ್ನೇ ಕಡಿಮೆ ಮಾಡ್ತಾರೆ. ಅದು ಸಂಪೂರ್ಣ ತನಿಖೆ ಆಗಬೇಕು. ಈ ಥರ ಹಲವಾರು ಪ್ರಕರಣಗಳು. ಮತ್ತೊಂದು ಅಪ್ಡೇಟ್ ಲಭ್ಯವಾಗ್ತಾ ಇದೆ. ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ನೀಡಿ ವಿಚಾರಣೆಯಲ್ಲಿ ಭಾಗಿಯಾಗಲಿ. ವಿಚಾರಣೆ ಆ ರೀತಿಯಾಗಿ ಫೇಸ್ ಮಾಡಲಿ, ಸಿಎಂ ಸ್ಥಾನದಲ್ಲಿ ಇದ್ದು ಅಲ್ಲ. ಶಿವಮೊಗ್ಗದಲ್ಲಿ ಸಂಸದ ಬಿವೈ ರಾಘವೇಂದ್ರ ಆಗ್ರಹಿಸಿದ್ದಾರೆ. ಸಿದ್ದರಾಮಯ್ಯ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಾಯುಕ್ತ ಅಧಿಕಾರಿಗಳ ವಿಚಾರಣೆ ಫೇಸ್ ಮಾಡಬೇಕಾಗಿತ್ತು, ತನಿಖೆಗೆ ಸಹಕಾರ ಕೊಡಬೇಕಾಗಿತ್ತು. ಈಗಲೂ ಕೂಡ ಅವರು ರಾಜೀನಾಮೆ ಕೊಡಲೇಬೇಕು ಅನ್ನುವಂಥ ಪಟ್ಟು ಸಂಸದ ಬಿವೈ ರಾಘವೇಂದ್ರ ಅವರು ಆಗ್ರಹಿಸಿದ್ದಾರೆ. ಕಳೆದ 2-3 ತಿಂಗಳಿನಿಂದ ಹೋರಾಟ ಪಾದಯಾತ್ರೆಗಳನ್ನು ಮಾಡ್ಕೊಂಡು ಬಂದಿದೆ. ನಮಗೆಲ್ಲೋ ಒಂದು ಕಡೆಗೆ ನಿಮ್ಮ ಧರ್ಮ ಪತ್ನಿಗೆ ತೆಗೆದುಕೊಂಡಿದ 14-15 ಸೈಟ್ ವಿಚಾರ ಜೊತೆಗೆ ಇವತ್ತು ಸಾವಿರಾರು ಸೈಟು, ಸಾವಿರಾರು ಕೋಟಿ ಬೆಲೆ ಬೀಳುವಂಥ ಆಸ್ತಿಯನ್ನು ಮೈಸೂರು ಮೋಡದಲ್ಲಿ ಹಗರಣ ಆಗಿದೆ. ಅದನ್ನು ತನಿಖೆ ಮಾಡಿಸ್ಬೇಕು ಅಂತೇಳಿ ನಮ್ಮ ಒತ್ತಾಯ. ಹಾಗಾಗಿ ಇವತ್ತು ಸ್ಪಷ್ಟವಾದಂಥ ತನಿಖೆ ಆಗಬೇಕು ಅಂದರೆ ಅಧಿಕಾರದಲ್ಲಿದ್ದರೆ ಸಾಧ್ಯ ಇಲ್ಲ. ಆರೋಪ ಮುಕ್ತರಾದ ಸಂತೋಷ ಮತ್ತು ಬಂದು ಕೂತ್ಕೊಳ್ಳಿ. ಅರೆ ಈಗ ಆ ಸ್ಥಾನವನ್ನು ತೆರವುಗೊಳಿಸ್ಬೇಕು ಅಂತ ಅವತ್ತು ಒತ್ತಾಯ ಮಾಡಿದ್ವಿ, ಇವತ್ತು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ವಿ. ಪಕ್ಷ ಕಳೆದ 2-3 ತಿಂಗಳಿನಿಂದ ಹೋರಾಟ ಪಾದಯಾತ್ರೆಗಳನ್ನು ಮಾಡ್ಕೊಂಡು ಬಂದಿದೆ. ನಮಗೆಲ್ಲೋ ಒಂದು ಕಡೆಗೆ ನಿಮ್ಮ ಧರ್ಮ ಪತ್ನಿಗೆ ತೆಗೆದುಕೊಂಡಿದ 14-15 ಸೈಟ್ ವಿಚಾರ ಜೊತೆಗೆ ಇವತ್ತು ಸಾವಿರಾರು ಸೈಟು, ಸಾವಿರಾರು ಕೋಟಿ ಬೆಲೆ ಬೀಳುವಂಥ ಆಸ್ತಿಯನ್ನು ಮೈಸೂರು ಮೋಡದಲ್ಲಿ ಹಗರಣ ಆಗಿದೆ. ಅದನ್ನು ತನಿಖೆ ಮಾಡಿಸ್ಬೇಕು ಅಂತೇಳಿ ನಮ್ಮ ಒತ್ತಾಯ. ಹಾಗಾಗಿ ಇವತ್ತು ಸ್ಪಷ್ಟವಾದಂಥ ತನಿಖೆ ಆಗಬೇಕು ಅಂದರೆ ಅಧಿಕಾರದಲ್ಲಿದ್ದರೆ ಸಾಧ್ಯ ಇಲ್ಲ. ಆರೋಪ ಮುಕ್ತರಾದ ಸಂತೋಷ ಮತ್ತು ಬಂದು ಕೂತ್ಕೊಳ್ಳಿ. ಅರೆ ಈಗ ಆ ಸ್ಥಾನವನ್ನು ತೆರವುಗೊಳಿಸ್ಬೇಕು ಅಂತ ಅವತ್ತು ಒತ್ತಾಯ ಮಾಡಿದ್ವಿ, ಇವತ್ತು ಕೂಡ ಒತ್ತಾಯನು. ವಿಪಕ್ಷ ನಾಯಕರಿಗೆ ಸಹಜವಾಗಿ ಇದೆ ಅಸ್ತ್ರ. ಈಗ ಮತ್ತೊಂದು ಸ್ಟೇಟ್ಮೆಂಟ್ ಬರ್ತಾ ಇದೆ, ಮೂಡಾ ಕೇಸ್ನಿಂದ ಸಿಎಂಗೇನು ಸಮಸ್ಯೆ ಇಲ್ಲ ಅಂತ. ಹುಬ್ಬಳ್ಳಿಯಲ್ಲಿ ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಅವರು ಹೇಳಿಕೆ ಕೊಡ್ತಿದ್ದಾರೆ. ಸಹಜ, ಇದು ಅವರು ಸಮರ್ಥನೆ ಮಾಡಿಕೊಳ್ಬೇಕು, ಅವರು ಅದನ್ನು ವಿರೋಧ ಮಾಡಬೇಕು ಬಿಜೆಪಿಯವರು. ಅದೇ ರೀತಿ ಆಗ್ತಾ ಇದೆ, ಎಚ್ ಕೆ ಪಾಟೀಲ್ ಅವರು ಕೂಡ ಇದನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ. ಕಾನೂನು ಮೀರಿ ನಡೆದುಕೊಂಡಿಲ್ಲ ಸಿದ್ದರಾಮಯ್ಯನವರು, ತನಿಖೆಗೆ ಸಹಕಾರ ಕೊಡ್ತಿದ್ದಾರೆ, ವಿಚಾರಣೆಗೆ ಹಾಜರಾಗಿದ್ದಾರೆ ಎನ್ನುವಂತಹ ವಿಚಾರವನ್ನು ಎಚ್ ಕೆ ಪಾಟೀಲ್ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಅವ್ರು ಹಾಜರಾಗ್ತಾರೆ, ಕಾನೂನಿಗೆ ಬದ್ಧರಾಗಿ ಕಾನೂನಿಗೆ ಗೌರವಿಸುವ ಎಲ್ಲ ಪ್ರಕ್ರಿಯೆಯೊಳಗೆ ನಮ್ಮ ಮುಖ್ಯಮಂತ್ರಿಗಳು ಮುಂಚೂಣಿಯಲ್ಲಿರ್ತಾರೆ. ಅವರ ಜನಪ್ರಿಯತೆ ಹೆಚ್ಚಾದಂಗೆ ಅಡ್ಡಿ ಹಾಕ್ತಕ್ಕಂಥ, ಆಪಾದನೆ ಮಾಡ್ತಕ್ಕಂಥ ಜನ ಹೆಚ್ಚಿದ್ದಾರೆ. ಈ ಪ್ರಕರಣವನ್ನು ಮುಂದಿಟ್ಟು ರಾಜಕಾರಣ ಮಾಡ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಕಾನೂನಿನ ಏನು ನಿಯಮಗಳಿದಾವೆ, ಯಾವ ಸಂಸ್ಥೆಗಳಿದಾವೆ, ಆ ಸಂಸ್ಥೆಗಳು ಕರೆದಾಗ ಹೋಗಿ ವಿಚಾರಣೆಗೆ ಸಹಕರಿಸಬೇಕಾದದ್ದು ಎಲ್ಲರ ಕರ್ತವ್ಯ. ಆ ಕೆಲಸವನ್ನು ಅವರು ಯಾರಿಗೂ ಕಡಿಮೆ ಆಗಲ್ದಂಗೆ ಮುಂಚೂಣಿಯಲ್ಲಿದ್ದು ಮಾಡ್ತಾರೆ.
ಅದೇನು ಅದನ್ನು ಕಾನೂನು ಇದ್ರೆ ಅಡ್ಡಿಲ್ಲ. 16,000 ಕೋಟಿ 16,000 ಕೋಟಿ ನಾಟ್ ಎ ಗುಡ್ ಗೇನ್ ಅಂತೇಳಿ ಸುಪ್ರೀಂ ಕೋರ್ಟ್ ಹೇಳ್ತಾರೆ. 16,000 ಕೋಟಿ ಎಲೆಕ್ಟ್ರಲ್ ಬಾಂಡ್ಸ್ ಇದ್ದು ಸುಪ್ರೀಂ ಕೋರ್ಟ್ನವ್ರು ಹೇಳಿಬಿಟ್ರಿ. ಇಟ್ ಇಸ್ ಎ ಡಿಸಿಷನ್, ಮತ್ತು ವಿಚಾರಣೆ ಅಲ್ಲ. ಅದನ್ನು ಅದಕ್ಕೇನು ಉತ್ತರ ಕೊಡ್ತಾರಲ್ಲ, ರಾಜೀನಾಮೆ ಕೊಟ್ಟು ಅದನ್ನು ಪೂರ್ಣ ಬಗೆಹರಿಸಿದೆ. ಆಮೇಲೆ ಪ್ರಧಾನಿ ಇರಲಿ, ಆ ಪಕ್ಷದ ನಾಯಕರಿಗೆ ಒಂದು ಕಾನೂನು, ನಮ್ಮ ಪಕ್ಷದ ನಾಯಕರಿಗೆ ಒಂದು ಕಾನೂನು. ಬಿ ಜೆ ಪಿಯವರು ನಾಟಕ, ಬಿ ಜೆ ಪಿಯವರು ಕೈವಾಡವಾಗಿ ಮಾಧ್ಯಮಗಳು. ಎಲ್ರಿಗೂ ಗೊತ್ತಿದೆ ಲೋಕಾಯುಕ್ತದಿಂದ ಏನೋ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರೇ ಇದೊಂದು ರಾಜಕೀಯ ದೊಂಬರಾಟ ಮಾಡಿ ಇದನ್ನು ಮಾಡ್ದಂಗೆ ಮಾಡಿ ತನ್ನ ಸಾಚ ಅಂತ ತೋರಿಸ್ಕೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ಶೋಭೆ ತರೋದಲ್ಲ. ನಿಜಕ್ಕೂ ನೀವು ಪ್ರಾಮಾಣಿಕರಿದ್ದರೆ ಇದನ್ನು ಸಿ ಬಿ ಐಗೆ ವಹಿಸಿ ತನಿಖೆ ಮಾಡಬೇಕು ಅಂತೇಳಿ ನಾನಲ್ಲ ಎಲ್ಲರೂ ಸಹ ಕಂಪ್ಲೇಂಟ್ ಕೊಟ್ಟವ್ರು ಸೇರಿ ಎಲ್ಲರೂ ಸಹ ಆಗ್ರಹ ಮಾಡ್ತಾ ಇದ್ದಾರೆ. ನಾನು ಸಹ ಆಗ್ರಹ ಮಾಡ್ತಾ ಇದ್ದೇನೆ ಇದನ್ನು ಸಿ ಬಿ ಐಗೆ ತನಿಖೆ ಕೊಡಬೇಕು, ವಾಸ್ತವಿಕ ಸತ್ಯ ಸಂಗತಿಗಳು ಹೊರಬರಬೇಕು. ನೀವು ಭ್ರಷ್ಟಾಚಾರದಲ್ಲಿ ಮುಳುಗಿದ್ದೀರಾ ಅನ್ನೋಂಥದ್ದು ಜಗತ್ತಿಗೆ ಗೊತ್ತಿರುವಂಥದ್ದು. ಸೊ ಇದೆಲ್ಲ ಸಂಗತಿಗಳು ಬಯಲಾಗಬೇಕು ಅಂತಿದ್ದರೆ ಸಿ ಬಿ ಐಗೆ ವಹಿಸಿದಾಗ ಸತ್ಯ ಹೊರಬರುತ್ತೆ. ಅದಕ್ಕೆ ನಾನು ಆಗ್ರಹ ಮಾಡ್ತೇನೆ, ಮುಖ್ಯಮಂತ್ರಿಗಳು ನಿಜಕ್ಕೂ ನನ್ನ ತೆರೆದ ಪುಸ್ತಕ ನಂದು ಅಂತ ಏನು ಹೇಳ್ತಿದ್ದಾರೆ, ನೀವು ಪ್ರಾಮಾಣಿಕರಿದ್ದರೆ ಲೋಕಾಯುಕ್ತಕ್ಕೆ ಬದಲು ಸಿ ಬಿ ಐ ವಹಿಸಬೇಕು, ಲೋಕಾಯುಕ್ತೇನೂ ಆಗೋದಿಲ್ಲ, ಇದೆಲ್ಲರಿಗೂ ಗೊತ್ತಿರುವಂಥ ಸಂಗತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ ಇದ್ದೀನಿ. ಪ್ರಚಾರ ಹೇಗಿದೆ ಸರ್? ಪ್ರಚಾರಕ್ಕೆ ಈಗ ನಾನು ಹೋಗ್ತಾ ಇದ್ದೇನೆ. ನೋಡಿ, ಒಂದು ಕಡೆ ದೃಶ್ಯ ನೋಡ್ತಾ ಇದ್ದೀರಿ, ಮೈಸೂರಿನಲ್ಲಿ ಲೋಕಾಯುಕ್ತ ಕಚೇರಿಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ವಿಚಾರಣೆ ಫೇಸ್ ಮಾಡ್ತಿದ್ದಾರೆ, ಮತ್ತೊಂದು ಕಡೆ ಹೋರಾಟ, ಬಿಜೆಪಿ ನಾಯಕರು ಇದನ್ನು ವಿರೋಧ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷದ ನಾಯಕರು ಸಮರ್ಥನೆ ಮಾಡ್ಕೊಳ್ತಿದ್ದಾರೆ. ಅದರಲ್ಲಿ ಎಚ್ ಕೆ ಪಾಟೀಲ್ ಅವರು ಕೂಡ ಒಂದು ಮಾತನ್ನ ಹೇಳ್ತಾ ಇದ್ರು, ಕಾನೂನು ಮೀರಿ ಯಾವುದನ್ನು ಕೂಡ ಸಿದ್ದರಾಮಯ್ಯನವರು ನಡೆದುಕೊಳ್ತಿಲ್ಲ, ಕಾನೂನು ಪ್ರಕಾರ ಏನಿದೆಯೋ ಅದೆಲ್ಲವನ್ನ ಕೂಡ ಪಾಲನೆ ಮಾಡ್ತಿದ್ದಾರೆ ಅಂತ ನೋಟಿಸ್ ಕೊಟ್ಟರು. ನೋಟಿಸ್ ಪಡೆದುಕೊಂಡ ಬಳಿಕ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಅದರಂತೆ ವಿಚಾರಣೆಗೆ ಹಾಜರಾಗಿದ್ದಾರೆ ಅಂತ. ತಪ್ಪು ಮಾಡಿಲ್ಲ ಅಂದಮೇಲೆ ಸಿಎಂ ಸ್ಥಾನಕ್ಕೆ ರಾಜೀನಾಮೆ ಯಾಕೆ ಕೊಡಬೇಕು ಅನ್ನೋದನ್ನ ಕಾಂಗ್ರೆಸ್ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ. ಸಿಎಂ ಅವರು ಕೂಡ ಅದನ್ನೇ ಹೇಳ್ತಾ ಇರೋದು, ಯಾವುದೇ ಕಾರಣಕ್ಕೂ ರಾಜೀನಾಮೆ ಪ್ರಶ್ನೆಯೇ ಬರೋದಿಲ್ಲ ಅಂತ. ಆದರೆ ಬಿಜೆಪಿ ನಾಯಕರ ವಾದವೇ ಬೇರೆ. ಸಿಎಂ ಸ್ಥಾನದಲ್ಲಿದ್ದರೆ ವಿಚಾರಣೆ ಅಥವಾ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯ ಸಿಗುತ್ತೆ ಅನ್ನುವಂಥ ನಂಬಿಕೆ ಇಲ್ಲ. ಸಿಎಂ ಸ್ಥಾನಕ್ಕೆ ಅದರದೇ ಆದಂಥ ಗೌರವ ಘನತೆ ಇದೆ, ಅದೆಲ್ಲವನ್ನ ಮೀರಿ ಸಿಎಂ ಆಗಿ ಆರೋಪವನ್ನು ಎದುರಿಸೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ಬಿಜೆಪಿ ನಾಯಕರು ಪ್ರಶ್ನೆ ಮಾಡ್ತಿದ್ದಾರೆ.